ಬೆಳಗ್ಗೆ ಎದ್ದೆ ಫಸ್ಟ್ ನಾನು ಎದ್ದೊಳ್ದ್ಮೇಲೆ ನಮ್ಮ ಆಟೋ, ಅದಾದ್ಮೇಲೆ ನಮ್ಮ ಪಾಪು, ಆಮೇಲೆ ಹೋದೆ ಫಸ್ಟ್ ಬ್ರಷ್ ಮಾಡೋಕ್ಕೆ. ಬ್ರಷ್ ಮಾಡ್ಕೊಂಡು ಹಂಗೆ ಎಕ್ಸಸೈಸ್ ಮಾಡ್ಕೊಂಡು ಎಕ್ಸಸೈಸ್ ಎಲ್ಲ ಮುಗಿಸಿ ಹಂಗೆ ನಾನು ಮಾಡಬೇಕಾಗಿತ್ತು ಲೈಟಾಗಿ ಅಡುಗೆ ಎಲ್ಲ ರೆಡಿ ಮಾಡೋಕ್ಕೆ. ಅಕ್ಕಿ ಎಲ್ಲ ಹಾಕ್ಬಿಟ್ಟು ಅಕ್ಕಿ ಎಲ್ಲ ತೊಳೆದ್ಬಿಟ್ಟು ಮಸ್ತಾಗಿ ಅಡುಗೆಗೆಲ್ಲ ರೆಡಿ ಮಾಡ್ಕೊಂಡೆ ಕುಕ್ಕರಲ್ಲಿ ಇಟ್ಬಿಟ್ಟು. ನನ್ನ ವೈಫು ಬಟ್ಟೆ ಒಣಗಾಗ್ತಾ ಇತ್ತು, ಅಷ್ಟೊತ್ತಿಗೆಲ್ಲ ಅಡುಗೆ ಎಲ್ಲ ರೆಡಿಯಾಗಿತ್ತು. ಮಸ್ತಾಗಿ ಇಬ್ಬರು ಹಾಕ್ಕೊಂಡು ಮಸ್ತಾಗಿ ನಾನು ನಮ್ಮ ಆಟು ಸರಿಯಾಗಿ ಬಾರಿಸಿದ್ವಿ. ಅದಾದಮೇಲೆ ಮಸ್ತಾಗಿ ನಾನು ಶರ್ಟ್ ಎಲ್ಲ ಚೇಂಜ್ ಮಾಡಿಕೊಂಡು ರೆಡಿ ಆಗೋದೆ. ಎಲ್ಲಿಗೆ ಅಂತಂದರೆ ಡ್ಯೂಟಿಗೆ. ಬಾಯ್ ಬಾಯ್ ಅಂದ್ಬಿಟ್ಟು ಅವ್ರನ್ನ ಅಲ್ಲಿಂದ ಸೀದಾ ಹೋಗಿದೆ. ಎಲ್ಲಿಗೆ ಅಂತಂದರೆ ಗಾಡಿ ಹತ್ರ ಹೋಗಿ ಫಸ್ಟು ಗಾಡಿಯಲ್ಲಿ ಕೂತ್ಕೊಂಡು ಅಲ್ಲಿಂದ ಸೀದಾ ಹೋದೆ. ಎಲ್ಲಿಗೆ ಅಂದರೆ ಗ್ಯಾಸ್ ಬಂಕಲ್ಲಿ ಫುಲ್ ಟ್ಯಾಂಕ್ ಗ್ಯಾಸ್ ಹಾಕ್ಸ್ಕೊಂಡು ಡ್ಯೂಟಿ ಆನ್ ಮಾಡಿದೆ. ಡ್ಯೂಟಿ ಆನ್ ಮಾಡಿದೆ. ಡ್ಯೂಟಿನೇ ಬಿದ್ದಿಲ್ಲ. ಅಲ್ಲಿಂದ ಮತ್ತೆ ಒಂದು ಸ್ವಲ್ಪ ಐಟಮ್ ತೊಗೊಂಡು ಮತ್ತೆ ಅಲ್ಲಿಂದ ಸೀದಾ ಮನೆಗೆ ಹೋಗ್ಬಿಟ್ಟು ಮತ್ತೆ ಹೊಟ್ಟೆ ಸಿತೈತೆ ಅಂದ್ಬಿಟ್ಟು ಅಡುಗೆ ಮಾಡಿಕೊಂಡು ಲೈಟಾಗಿ ಮೊಸರನ್ನ ಥರ ತಿನ್ಬಿಟ್ಟೆ. ಮತ್ತೆ ಅಲ್ಲಿಂದ ಮತ್ತೆ ಟೀ ಶರ್ಟ್ ಚೇಂಜ್ ಮಾಡ್ಕೊಂಡು ಎಲ್ಲರೂ ರೆಡಿ ಆಗಿಬಿಟ್ವಿ. ನಾನು ನಮ್ಮ ಆಟೋ ನಮ್ಮ ಪಾಪು ಅಲ್ಲಿಂದ ರೆಡಿ ಆಗಿ ಮತ್ತೆ ಸೀದಾ ಅಲ್ಲಿಂದ ಗಾಡಿ ಹತ್ರ ಬಂದ್ಬಿಟ್ಟು ಗಾಡಿಯಲ್ಲಿ ಕುತ್ಕೊಂಡು ಅಲ್ಲಿಂದ ಮತ್ತೆ ಹೋಗಿದ್ದೆ. ಎಲೆಕ್ಟ್ರಾನಿಕ್ ಸಿಟಿ ರೀಚ್ ಆದ್ವಿ. ಅದಾದಮೇಲೆ ಮತ್ತೆ ಅಲ್ಲಿಂದ ಗಾಡಿ ಪಾರ್ಕ್ ಮಾಡಿಬಿಟ್ಟು ಅಲ್ಲಿಂದ ಮತ್ತೆ ದೀಪಿಕಾ ಬಂದ್ಬಿಟ್ಟು ಐಟಮ್ ಎಲ್ಲ ಎತ್ಕೊಂಡೋಯ್ತು ಗಾಡಿಯಿಂದ. ನಮ್ಮ ಆಟ ಬಂದ್ಬಿಟ್ಟು ಆಟ ಆಡ್ತಾ ಇತ್ತು ಮಗು ಬಟ್ಟೆ ಜೊತೆಯಲ್ಲಿ. ಅದಾದಮೇಲೆ ನಮ್ಮ ಅಪ್ಪ ಬಂದ್ಬಿಟ್ಟು ಬಟ್ಟೆ ತೊಳಿತಾ ಇದ್ರು. ನಮ್ಮ ಆಟ ಹೋಗ್ಬಿಡ್ತು. ನಮ್ಮ ವೈಫ್ ಹೋಗ್ಬಿಟ್ಟು ನಾನು ತೊಳಿತೀನಿ ಕೊಡು ಅಂತಂದರೆ ನಮ್ಮಪ್ಪ ನಾನೇ ತೊಳಿತೀನಿ ಅಂತ ಹೇಳಿದ್ರು. ಅದಾದಮೇಲೆ ಅವ್ರು ತೊಳಿತಾ ಇದ್ರು. ಅದಾದಮೇಲೆ ಮಸ್ತಾಗಿ ಒಳಗೆ ನಾನು ಪಾಪುನ ಮಸ್ತಾಗಿ ಆಟ ಆಡಿಸ್ದೆ, ಅಳ್ತಾ ಇತ್ತು. ಅದಾದಮೇಲೆ ನಮ್ಮ ದೀಪಿಕಾನು ನಮ್ಮ ಆಟೋ ಮಸ್ತಾಗಿ ತರಕಾರಿ ಎಲ್ಲ ಕಟ್ ಮಾಡ್ತು, ಅಡುಗೆ ಮಾಡಬೇಕಾಗಿತ್ತು. ಅಲ್ಲಿಂದ ಮಸ್ತಾಗಿ ಟೊಮಾಟೊ ಈರುಳ್ಳಿ ಎಲ್ಲ ಕಟ್ ಮಾಡ್ತು. ಅದಾದಮೇಲೆ ನಮ್ಮ ರಿಲಯನ್ಸ್ ಬಂದರು. ಅವ್ರು ಚಿಕ್ಕ ಮಕ್ಕಳಿಗೆ ಹ್ಯಾಂಡ್ ಶೇಕ್ ಕೊಟ್ಬಿಟ್ಟು ಅವ್ರಿಗೆ ಮತ್ತೆ ಅದಾದಮೇಲೆ ಮಸ್ತಾಗಿ ನಮ್ಮ ಆಟೋ ಅಡುಗೆ ಎಲ್ಲ ಪಲ್ಯ ಎಲ್ಲ ಮಾಡ್ತಾಯಿತ್ತು. ಅದಾದಮೇಲೆ ನಮ್ಮ ಅಕ್ಕ ಬಂತು ಡ್ಯೂಟಿಯಿಂದ ನಮ್ಮ ಅಕ್ಕ ಬಂದಮೇಲೆ ಅದಾದಮೇಲೆ ಅಡುಗೆ ಎಲ್ಲ ಮಸ್ತಾಗಿ ರೆಡಿಯಾಗಿತ್ತು. ಆಮೇಲೆ ಎಲ್ಲರಿಗೂ ಹೊಟ್ಟೆ ಸಿತ್ತು, ಸರಿಯಾಗಿ ತಿಂದ್ವಿ, ಮತ್ತೆ ಮಲ್ಕೊಂಡು ಇವತ್ತಿನ ವ್ಲಾಗ್ ಮುಗಿತು. ಮತ್ತೆ ಸಿಕ್ಕನ ನಾಳೆ.